ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೇನು ನೋಡ್ತಾ ಇದ್ದೀವಿ ಅಂದರೆ ಯುಲಿಯನ್ ಬ್ರ್ಯಾಂಡಿನ SS ಬಾಡಿನ ಮಿಷಿನು. ಇದು ಲೆಫ್ಟ್ ಟು ರೈಟ್ ಮಿಷಿನು. ಇದು ಒಂದು ಚೈನಾ ಮಾಡಲ್ ಮೇಕು. ಇವಾಗ ಈ ಕಡೆ ನೀವು ನೋಡ್ಬೋದು, ಇದು ಯುಲಿಯನ್ ಬ್ರ್ಯಾಂಡ್ ಮಿಷಿನೇ. ಬಟ್ ಇದು ಹೆಂಗಂದ್ರೆ ರೈಟ್ ಟು ಲೆಫ್ಟ್ ಬರುತ್ತೆ. ರೈಟ್ ಟು ಲೆಫ್ಟ್ ಅಂದರೆ ರೈಟ್ ಸೈಡಿಂದ ಶುರುವಾಗಿ ಲೆಫ್ಟ್ ಸೈಡಲ್ಲಿ ನಿಮ್ಗೆ ಸೀಲಿಂಗ್ ಆಗಿ ನಿಮ್ಗೆ ಬರುತ್ತೆ. ಇದೆಲ್ಲ ಹೆಂಗಂದ್ರೆ ನಾರ್ಮಲ್ ಸೇಮೇ, ಎಲ್ಲ ಮಾಡಲು ನಿಮಗೆ ಮ್ಯಾಕ್ಸಿಮಮ್ ಮಾಡಲ್ಸ್ ಎಲ್ಲ ಇದೇ ಥರ ಬರುತ್ತೆ. ಬಟ್ಟು ಈ ಮಾಡಲು ಸ್ವಲ್ಪ ಸ್ಪೆಷಲ್ ಮಾಡಲು ನಮ್ಮ ಕಸ್ಟಮರ್ ಒಬ್ಬರು ರಿಕ್ವೆಸ್ಟ್ ಮಾಡಿದ್ದಕ್ಕೋಸ್ಕರ ಈ ಥರ ಮಾಡಿಕೊಡ್ತೇವೆ. ಇದೆಲ್ಲ ಹೆಂಗಂದ್ರೆ ಲೆಫ್ಟ್ ಟು ರೈಟ್ ಬರುತ್ತೆ, ಲೆಫ್ಟಲ್ಲಿ ಶುರು ಆಗಿ ರೈಟಲ್ಲಿ ಬರುತ್ತೆ. ಹೆಂಗಂದ್ರೆ ರಿವರ್ಸ್ ಆರ್ಡರಲ್ಲಿ ಬರುತ್ತೆ. ಇವಾಗ ಇದನ್ನು ಆನ್ ಮಾಡಿ ತೋರಿಸ್ತೀನಿ ನೋಡಿ. ಪವರ್ ಸ್ವಿಚ್ಚು, ಈಟರ್ ಸ್ವಿಚ್ ಆನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಟೆಂಪರೇಚರ್ ಕಂಟ್ರೋಲ್ ಆನ್ ಆಗುತ್ತೆ. ಇದು ಫ್ಯಾನ್ ಸ್ವಿಚ್ಚು, ಕೂಲಿಂಗ್ ಫ್ಯಾನ್, ಇಲ್ಲಿ ಕೂಲಿಂಗ್ ಫ್ಯಾನ್ ಬರುತ್ತೆ, ಅದು ಸ್ವಿಚ್ ಇದು. ಇವಾಗ ಶುರು ಮಾಡಿದ್ರೆ ಹಿಂಗ್ ಬರುತ್ತೆ. ಇವಾಗ ಇದನ್ನ ಆನ್ ಮಾಡಿ ತೋರಿಸ್ತೀನಿ ನೋಡಿ. ಇದನ್ನ ಆನ್ ಮಾಡಿದ್ರೆ ನಿಮ್ಗೆ ಈ ಡೈರೆಕ್ಷನ್ ಬರುತ್ತೆ. ಇವಾಗ ಈ ಕಡೆ ಪೌಚ್ ಬಿಟ್ಟು ತೋರಿಸ್ತೀನಿ ನೋಡಿ. ನಿಮ್ಗೆಲ್ಲ ಪೌಚಸ್ಸು ಮಾಡಲ್ಸ್ ಎಲ್ಲ ಇವಾಗ ಹಿಂಗೆ ಬರೋದು. ಇದು ಸ್ವಲ್ಪ ಸ್ಪೆಷಲ್ ಮಾಡಲು ಇದನ್ನ ನೋಡಿ, ಇದು ಈ ಕಡೆಯಿಂದ ಬರುತ್ತೆ. ಇವಾಗ ಹಿಂದೆ ತೋರಿಸ್ತೀನಿ ನೋಡಿ ಈ ಮಿಷಿನ್ದು. ಇಲ್ಲಿ ನೀವು ನೋಡ್ಬೋದು ಯುಲಿಯನ್ ಬ್ರ್ಯಾಂಡದು ಬ್ಯಾಜ್ ಆಗಿತ್ತು ಸರ್. ಸೊ ಇದನ್ನ ಹಾಕಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನು ಮಾಡಲು ಏನು ಮಿಷಿನ್ ಅಂತ. ಇದರಲ್ಲಿ SS ಮಾಡಲಿಕ್ಕೋಸ್ಕರ ಇದರಲ್ಲಿ ಒಂದು MCB ಕೊಟ್ಟಿದ್ದಾರೆ ಎಕ್ಸ್ಟ್ರಾ. ಇವಾಗ ಬ್ಯಾಕ್ ಸೈಡ್ ತೋರಿಸ್ತೀನಿ ನೋಡಿ. ಸೇಮ್ ಅದರಲ್ಲಿ ಹೆಂಗಿದೆಯೋ ಅದೇ ಥರ ಇದರಲ್ಲಿ ಒಂದು ಮೋಟರು, ಗೇರ್ ಬಾಕ್ಸು, ಪ್ಲಸ್ ಕೂಲಿಂಗ್ ಫ್ಯಾನು ಈ ರಿವರ್ಸ್ ಆರ್ಡರಲ್ಲಿ ಕೊಟ್ಟಿರ್ತಾರೆ. ಸೊ ಎಲ್ಲನೂ ನಿಮಗೆ ಮಿರರ್ ಇಮೇಜ್ ಥರ ವರ್ಕ್ ಆಗುತ್ತೆ. ಇವಾಗ ಒಂದು ಪೌಚು ನಿಮಗೆ ಸೀಲ್ ಮಾಡಿ ತೋರಿಸ್ತೀನಿ ನೋಡಿ. ಇದು ವ್ಯಾಕ್ಯೂಮ್ ಪೌಚು, ಲ್ಯಾಮಿನೇಟೆಡ್ ವ್ಯಾಕ್ಯೂಮ್ ಪೌಚು. ಈ ಮಿಷಿನಲ್ಲಿ ಬರೀ ಲ್ಯಾಮಿನೇಟೆಡ್ ಪೌಚಸ್ಸು ಇಲ್ಲ ಸ್ಟ್ಯಾಂಡಿ ಪೌಚಸ್ಸು ಪ್ರಿಂಟೆಡ್ ಪೌಚಸ್ ಅಂತ ಇಲ್ಲ, ನೀವು LDPP ಥರ ಪೌಚಸ್ಸು ನೀವು ಸೀಲ್ ಮಾಡ್ಬೋದು. ಸೊ ಯಾಕಂದರೆ ನೀವು ಆ ಥರ LDPPಗೆಲ್ಲ ಸ್ವಲ್ಪ ಕಡಿಮೆ ಟೆಂಪ್ರೇಚರಲ್ಲಿ ಕಡಿಮೆ ಇದರಲ್ಲಿ ಸ್ಪೀಡಲ್ಲಿ ಬಿಡಬೇಕು. ಸೊ ಇದರಲ್ಲಿ PID ಕಂಟ್ರೋಲ್ ಇದೆ ಐಟಮ್ ಈ ಟೆಂಪ್ರೇಚರ್ ಕಂಟ್ರೋಲಲ್ಲಿ. ಸೊ ಅದಕ್ಕೋಸ್ಕರ ನೀವು ಆರಾಮಾಗಿ ನೀವು ಆ ಟೈಪು ತುಂಬ ಮೈಕ್ರಾನ್ ಕಡಿಮೆ ಇರೋ ಪೌಚಸ್ ಕೂಡ ನೀವು ಇದರಲ್ಲಿ ಸೀಲ್ ಮಾಡ್ಬೋದು. ಸೊ ಇವಾಗ ಸೈಡಲ್ಲಿ ಸೀಲ್ ಮಾಡಿ ತೋರಿಸ್ತೀನಿ ನೋಡಿ. ಇವಾಗ ಇಲ್ಲಿ ನೀವು ನೋಡ್ಬೋದು ಇದು ಪೌಚಲ್ಲಿ ಇರೋ ನರ್ಲಿಂಗು, ಇದು ಮಿಷಿನಲ್ಲಿ ಬಂದಿರೋ ನರ್ಲಿಂಗು ಸೀಲಿಂಗು. ಯಾವ ಥರ ಇದೆ ಟೈಟಾಗಿ ಪ್ರೆಸ್ ಮಾಡೋದನ್ನು ನಿಮ್ಗೆ ಬರಲ್ಲ. ಇವಾಗ ಇದರಲ್ಲಿ ನೀರು ಹಾಕಿ ತೋರಿಸ್ತೀನಿ ನೋಡಿ. ನೀರು ನಾವು ಯಾಕೆ ಹಾಕ್ತೀವಂದ್ರೆ ಪೌಚಲ್ಲಿ ಸೀಲಿಂಗ್ ಆಗಿ ಲೀಕೇಜ್ ಏನಾದ್ರು ಪ್ರಾಬ್ಲಮ್ ಬರುತ್ತಾ, ಅದಕ್ಕೋಸ್ಕರ ನಾವು ನೀರು ಹಾಕಿ ತೋರಿಸ್ತೀವಿ. ಇವಾಗ ಇದು ಸೀಲಿಂಗ್ ಆಗಿದೆ, ಇಲ್ಲೂ ಸೀಲಿಂಗ್ ಆಗಿದೆ, ನೀವು ನೋಡ್ಬೋದು ಎಲ್ಲೂ ಲೀಕೇಜ್ ನಿಮ್ಗೆ ಪ್ರಾಬ್ಲಮ್ ಬರಲ್ಲ. ಸೊ ಇದನ್ನ ನಾನು ಈ ಕಡೆ ತೋರಿಸ್ತೀನಿ ನೋಡಿ. ಸೇಮ್ ಪೌಚು, ಇದು ಸೀಲಿಂಗ್ ಆಗಿದೆ, ಸೇಮ್ ಟೈಪ್ ಸೀಲಿಂಗ್ ನಿಮ್ಗೆ ಇದರಲ್ಲೂ ಬರುತ್ತೆ. ನೀವು ಎಲ್ಲೂ ಎಲ್ಲ ಕಾರ್ನರ್ಸು ನೀವು ನೋಡ್ಬೋದು ಸೀಲಿಂಗ್ ಆಗಿದೆ ಕಾರ್ನರ್ಸಲ್ಲಿ ನಿಮಗೆ
ಎಲ್ಲೂ ಲೀಕೇಜ್ ಬರಲ್ಲ. ಸೊ ಇದು ಹೆಂಗಂದ್ರೆ ಇದಕ್ಕೆ ಇದು ಮಿರರ್ ಇಮೇಜ್ ತರ ವರ್ಕ್ ಆಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಥ್ಯಾಂಕ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ವಿಡಿಯೋಸು ನಾವು ಡೈಲಿ ಹಾಕ್ತಾ ಇದ್ದೀವಿ, ಮಿಷಿನ್ಸ್ ವಿಡಿಯೋಸ್. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ನೀವು ನಾವು ಅದರಲ್ಲೇ ನಾವು ಹೇಳ್ತೀವಿ. ಥ್ಯಾಂಕ್ ಯು.